ಬರುವುದಿಲ್ಲವೇ? ನಮಗೂ ಶ್ರೀಮಂತರಿಗೂ ತುಂಬಾ ವ್ಯತ್ಯಾಸ ಇದೆಯಮ್ಮ, ತುಂಬಾ ವ್ಯತ್ಯಾಸ ಇದೆ. ನನ್ನ ತಂಗಿ ನಡೆದ್ರೆ ಎಲ್ಲಿ ಕಾಲು ಸೌತ್ ಹೋಗುತ್ತ, ಹೆಚ್ಚು ಬೆಳಕು ನೋಡಿದ್ರೆ ಎಲ್ಲಿ ಕಣ್ಣು ಮಂಚಾಗುತ್ತ, ಬಿಸಿಲು ಹೋದ್ರೆ ಎಲ್ಲಿ ಕೆಂಪಾಗ್ತಾಳ ಅಂತ ಕಣ್ಣಲ್ಲಿ ಬೆಲ್ಲರೆ ಸಾಕ್ತಾ ಇರಲ್ಲ. ಈ ಪ್ರೀತಿಯನ್ನ ಯಾರನ್ನ ಕೊಡ್ತಾರೆ? ಆ ಶ್ರೀಮಂತರಿಗಿಂತ 1000 ಪಟ್ಟು ಹೆಚ್ಚು ನನ್ನ ಅಣ್ಣತೆ ಮೇಲೆ ಅಂತ ತಂಗಿ, ನೀನು ಇದೇ ರೀತಿ ನಿನ್ನ ಅಣ್ಣನಿಗೆ ಹೊಗಳ್ತಾ ಇದ್ರೆ ಒಂದಲ್ಲ ಒಂದ್ ದಿವಸ ನಿನಗೆ ಒಂದು ಗಂಡ ನೋಡಕ್ಕೆ ಮದುವೆ ಮಾಡಿಬಿಡ್ತೇವೆ. ಏನಾದ್ರೂ ಹೇಳ್ತಿರುವಾಗ ಮಧ್ಯೆ ಸುತ್ತಿ ತಗೊಂಡು ಬಂದ್ಬಿಡ್ತೀಯ. ಇದೇ ಆದ್ರೆ ಹೋಗ್ ನನ್ನ ಮಾತಾಡೋದು ನಿನ್ ಜೊತೆಗೆ. ಆಯ್ತು ತಂಗಿ, ತಪ್ಪಾಯ್ತು. ಏನೋ ಈ ಮುದ್ದಿನ ಮುಖಕ್ಕೆ ಒಂದು ಸ್ವಲ್ಪ ರೇಗಿಸೋಣ ಅಂತ ಆಗಿ ಮಾತಾಡಿದೆ. ನೋಡಮ್ಮ, ನೀನು ಹೋಗಿ ಆ ಮರದ ಕೆಳಗೆ ಕೂತ್ಕೊ, ನಾನು ಹೋಗಿ ರೋಡ್ರೊಂದಲ್ಲಿ ಹೋಗಿ ಒಂದು ಕೂಡ ನೀರು ತುಂಬ್ಕೊಂಡು ಬಂದಿದ್ದೀನಿ. ಇಬ್ರು ಸೇರಿ ಊಟ ಮಾಡೋಣ, ಆಯ್ತಾ? ಅಣ್ಣ ನೀನೇ ಕೂತ್ಕೊ, ನಾನು ಹೋಗಿ ತಗೊಂಡು ಬರ್ತೀನಿ. ನಾನೇ ತಗೊಂಡು ಬರ್ತೀನಿ. ನನ್ನ ತಂಗಿಗೆ ನಾನು ನೀರು ತಂದು ಎಷ್ಟು ದಿವಸ ಆಯ್ತು, ನಾನು ಹೋಗ್ತೀನಿ. ನೀನು ಆಮೇಲೆ ಹೋಗಿ ಮನೇಲಿ ತರುವೆ ಅಂತೆ, ಹೊಲದಲ್ಲಿ ನಾನೇ ಅಲ್ಲಿ ಕಲ್ಲು ಮುಳ್ಳೆಲ್ಲ ತುಂಬಿಕೊಂಡಿರ್ತದೆ, ಮತ್ತು ಕಾಲಿಗೆಲ್ಲ ಮುಳ್ಳು ತುಂಬಿದ್ರೆ ಮತ್ತು ನನಗೆ ತಾನೇ ಕಷ್ಟ. ಹೋಗು ಹೋಗಮ್ಮ. ತಬ್ಬಲಿಯಂದು ಬೆಳೆಸಿ ನೀ ಬರ್ಚೀರ. ಹೀಗೆ ಅಳ್ತಾ ಇದ್ರೆ ನಾನು ಅಳ್ತಾ ಇರ್ತೀನಿ. ತರಬೇಕು ನೀ ಹೆಸರ. ನಾನು ಬೇಗ ಹೋಗಿ ನೀರು ತರ್ತೀನಿ, ಆಯ್ತಾ? ಅದುವೆ ತವರ ಮನೆ ಉಸಿರ. ಬೇಕಾದ ಕೇಳ ತಂಗಿ ಕೊಡತೀನಿ ಒಡ ಹುಟ್ಟಿದ ತಂಗಿಯವ್ವ. ನಗು ನಗುತ್ತಾಗಿರಬಾರ. ಒಡ ಹುಟ್ಟಿದ ತಂಗಿಯವ್ವ. ಹಾಯ್ ನಿರ್ಮಲಾ. ಯಾಕೆ ನಿರ್ಮಲಾ ಹೀಗೆ ಕೇಳ್ತಾ ಇದೀಯಾ? ನೋಡು, ನಾನು ನಿಮ್ಮ ಮನೆ ಕಡೆಗೆ ಹೋಗಿದ್ದೆ. ಹಕ್ಕಿ ಗೂಡು ಬಿಟ್ಟಿದೆ ಅಂತ ಗೊತ್ತಾಯ್ತು. ಗೂಡು ಬಿಟ್ಟ ಹಕ್ಕಿ ಮತ್ತೆಲ್ಲಿರುತ್ತೆ? ಹೊಲದಲ್ಲಿ ತಾನೇ ಇರಬೇಕು. ಅದಕ್ಕೋಸ್ಕರ ಹೊಲದವರೆಗೆ ನಿನ್ನನ್ನ ಹುಡುಕ್ತಾ ಬಂದಿದ್ದೀನಿ. ಹೌದು ನೋಡಿ, ನಿಮ್ ನಮ್ಮ ಅಂತೀನಿ ಅಣ್ಣ ನೀರು ತರಲಿಕ್ಕೆ ಹೋಗಿದ್ದಾರೆ. ಬಂದ್ರೆ ಅಷ್ಟ ದಯವಿಟ್ಟು ಬರೋಷ್ಟರಲ್ಲಿ ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗೆ. ನಿರ್ಮಲಾ, ನೀನು ನನಗೆ ಪ್ರಥಮ ದಿನದಂದು ಭೇಟಿಯಾದಾಗ ಒಂದು ಮಾತನ್ನ ಹೇಳಿದು ಮರ್ತು ಬಿಟ್ಟಿಯಾ? ಪ್ರೀತಿ ಮಾಡಬಾರ್ದು, ಮಾಡಿದರೆ ಈ ಜಗಕ್ಕೆ ಹೆದರಬಾರ್ದು ಅಂತ ನೀನೇ ಹೇಳಿಲ್ವಾ? ನೋಡಿ, ಅದನ್ನ ತಿಳುವಳಿಕೆ ಇಲ್ಲದೆ ಕುಚ್ಚು ಮನಸ್ಸಿನ ಅರ್ಥನೇ ಹೇಳಿದ್ದೆ. ಬಟ್ ಅದ್ರ ಮನಸ್ಸಲ್ಲಿ ಇಟ್ಕೊಂಡು ನಿಂಗೆ ಕಾಟ ಕೊಡೋದು ತಪ್ಪಲ್ಲ. ಅಯ್ಯೋ ಹುಚ್ಚಿ, ಇದು ಕಾಟ ಅಲ್ಲ ಕಣೆ, ನಿನ್ನ ಮೇಲಿನ ಪ್ರೀತಿ. ನೋಡಿ ನಿರ್ಮಲಾ, ಒಂದು ನಿಮಿಷ ನಿನ್ಗೆ ನೋಡದೆ ಇದ್ರೆ ಈ ನಿನ್ನ ಪ್ರಿಯಕರ ದೇವರಾಜನ ಪ್ರಾಣನೇ ಹೋದಂತಾಗುತ್ತೆ ಕಣೆ. ಈ ವಿಷಯ ಏನಾದ್ರೂ ಸಮಾಜಕ್ಕೆ ಗೊತ್ತಾದ್ರೆ, ಆಮೇಲೆ ಅಣ್ಣದ್ರೆ ಗೊತ್ತಾಗ್ಬಿಟ್ರೆ ನಮ್ಮ ಮನೆ ಮರ್ಯಾದೆಲ್ಲ ಹೊರಟು ಹೋಗ್ಬಿಡುತ್ತೆ. ಅಷ್ಟೇ ಇಲ್ಲ, ನನ್ನ ಅಣ್ಣಂದ್ರು ನನ್ನ ಜೀವನವಾಗಿ ಸುಟ್ಟು ಹಾಕ್ಬಿಡ್ತಾರೆ. ಇದೆಲ್ಲ ಹೊರಟೋಗಿ ನೀವು ಹೊರಟೋಗಿ. ಅಯ್ಯೋ, ಯಾಕಿಷ್ಟೆಲ್ಲ ಹೆದರ್ತೀಯ?
ನಿಮ್ಮ ಅಣ್ಣನಿಗೆ ಇಷ್ಟೆಲ್ಲ ಯಾಕೆ ಹೆದರ್ತೀಯ? ನೋಡು, ನಮ್ಮಂತ ಕಳುವಿನಿಂದ ಮಾಡುವ ಪ್ರೀತಿಯನ್ನ ಮಾಡ್ತಾರಲ್ಲ ಅಂತ ಪ್ರಿಯಕರನ್ನ ಕಾಪಾಡ್ಲಿಕ್ಕೋಸ್ಕರನೇ ಆ ದೇವರಿದ್ದಾನೆ ಕಡೆ. ಹೀಗಿರ್ಬೇಕಾದ್ರೆ ಯಾಕೆ ಇಷ್ಟೆಲ್ಲ ಹೆದರ್ತೀಯ? ನೋಡಿ, ಈ ಪ್ರೀತಿ ಬಿಟ್ಟು ನನಗೆಲ್ಲ ಅರ್ಥ ಆಗೋದಿಲ್ಲ. ಈ ಪ್ರೀತಿ ಬಿಟ್ಟು ಬಿಟ್ಟಿದ್ರೆ ನೀವು ಇನ್ನೊಮ್ಮೆ ಸಿಗ್ತಿರಲ್ಲ, ಅವಾಗ ಮಾತಾಡೋಣ. ನೋಡಿ, ಅಣ್ಣನ ಬರೋ ಸಮಯ ಆಯ್ತು. ನಮ್ಮಯ್ಯ ಅಂತ ನಾನು ಹೇಳಿದ್ ನಿನಗೆ ಅರ್ಥ ಆಗ್ತಾ ಇಲ್ಲ ಕಡೆ. ನೋಡು, ನಾವು ಕಟ್ಟಿದ ಪ್ರೀತಿಯ ಕಟ್ಟಡ ದೊಡ್ಡದಾದ ಒಂದು ಬಂಗಲೆಯಾಗಿ ನಿಂತಿರುವಾಗ ಆ ಬಂಗಲೆಯನ್ನ ಕೆಡದರೂ ಕೂಡ ಆ ನೆನಪಿದೆಯಲ್ಲ, ಅದು ಮರುಕಳಿಸಿದೆ ಬಿಟ್ಟಿದೆ. ನೋಡು, ಒಂದು ಮಾತನ್ನು ಹೇಳ್ತೀನಿ ಕೇಳು. ನಾನು ಜೀವಂತ ಇರುವವರೆಗೂ ಕೂಡ ನಿನ್ನ ಕೈ ಬಿಡೋದಿಲ್ಲ ಕಡೆ. ನೀವು ಬೇರೆ ನನ್ನ ಮಾತೇ ಕೇಳ್ತಾ ಇಲ್ಲ. ನನ್ಗೆ ಏನ್ ಮಾಡ್ಬೇಕಂತ ಅರ್ಥನೇ ಆಗ್ತಾ ಇಲ್ಲ. ಪ್ಲೀಸ್, ಲಾಸ್ಟ್ ಇದೊಂದು ಮಾತಾದ್ರೆ ಕೇಳಿ, ಹೊರಟು ಹೋಗಿ ಇಲ್ಲಿಂದ. ನಿಮ್ ತಮ್ಮಯ್ಯ ಆಗ್ತೀನಿ, ಪ್ಲೀಸ್ ಹೋಗಿ. ಅಯ್ಯೋ ಹುಚ್ಚಿ, ಏನ್ ಹೇಳಿ ನನಗೆ? ನೋಡು, ಹೊರಟು ಹೋಗುವ ಅಂತ ಹೇಳ್ತಾ ಇದೆಯಲ್ಲ, ಓಕೆ ಹೋಗ್ತೀನಿ. ಆದ್ರೆ ಹೊರಟು ಹೋಗುವ ಮುನ್ನ ಈ ನಿನ್ನ ಬಾಯಿಯಿಂದ ಒಂದು ಮಧುರವಾದ ಗೀತೆ ನನಗೋಸ್ಕರ ಹಾಡ್ತೀಯ? ಆಮೇಲೆ ನಾನು ಧಾರಾಳ ಹೊರಟು ಹೋಗಿ ಮನೆಗೆ ಸೇರ್ಕೋತೀನಿ. ಮಾಡ ಅಣ್ಣಂದ್ರೆ ಬಂದ್ರೆ ಅಯ್ಯೋ ಅಣ್ಣ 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 ಅಂತ ಕೂತೀಯ ಬರೀ. ಒಂದ್ಸಾರಿ ಹೇಳಿದ್ದೀನಿ, ನಮ್ಮಂತ ಪ್ರಿಯಕರನ್ನ ಕಾಪಾಡ್ಲಿಕ್ಕೋಸ್ಕರ ಆ ದೇವರಿದ್ದಾನೆ ಅಂತ. ಆದ್ರೂ ನೀನು ಹೇಳೋದು ಸರಿಯಲ್ಲ. ಈ ಪ್ರೀತಿ ಪ್ರೀತಿ ಅಂತ ಯಾಕೆ ಹಿಂಗ್ ಕಾಡ್ತಾ ಇದ್ದೀರಾ? ಈ ಪ್ರೀತಿ ಅಂತದ್ದು ಏನಿದೆ ಅಂತ ನನಗಂತೂ ಏನು ಅರ್ಥ ಆಗ್ತಾ ಇಲ್ಲಪ್ಪ. ಆಯ್ತು, ನಿಮ್ಗೋಸ್ಕರ ಪ್ರಯತ್ನ ಪಡ್ತೀನಿ ಮಾಡ್ಲಿಕ್ಕೆ, ನೋಡೋಣ. ಹೌದಾ? ಪ್ರೀತಿಯಲ್ಲಿ ಇರು ಸುಖ ಗೊತ್ತಿರಲಿಲ್ಲ. ಹೂವಂತಿಯ ಹೂವಂತಿಯ ಮಾಂತಿಯ ಕಾಂತಿಯ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತಿಯ ಹೂವಂತಿಯ ಮಾಂತಿಯ ಕಾಂತಿಯ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ. ಪ್ರೀತಿಯಲ್ಲಿ ಇರು ಸುಖ ಗೊತ್ತೇ ಇರಲಿಲ್ಲ. ಹೂವಂತಿಯ ಹೂವಂತಿಯ ಮಾಂತಿಯ ಕಾಂತಿಯ ಹೊಸದು ತೀರ ಹೊಸದು, ಓಲವ ಮಿಡಿತ ಹೊಸದು.
ಪ್ರೇಮದ ಅ ಬರೆಯಿಸಿ ಪಾಠವ ಕಲಿಸಿದೆ ನೀನೆ ಕಣ್ಣಲ್ಲಿ ನಿನಗೆ ಪಾಠವ ಹೇಳುವ ಸಾಹಸ ಧೈರ್ಯವ ತಂದೆ ನನ್ನಲ್ಲಿ I love you. I love you. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಹೂವಂತಿಯ ಹೂವಂತಿಯ ಬಾಂತಿಯ ಕಾಂತಿಯ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿ ಇರು ಸುಖ ಗೊತ್ತೇ ಇರಲಿಲ್ಲ ಹೂವಂತಿಯ ಹೂವಂತಿಯ ಬಾಂತಿಯ ಕಾಂತಿಯ ಆ ಕೆರೆ ಹತ್ರ ನಿಮ್ಮ ಅಣ್ಣ ಈಗ ನೀರು ತೆಗೆದುಕೊಂಡು ಬರ್ತಾ ಇದ್ದಾನೆ. ಇನ್ನು ನಾನು ಇಲ್ಲೇ ಇದ್ರೆ ನಿನಗೆ ಅಪಾಯ ಕಟ್ಟ. ಮತ್ತೆ ನಾಳೆ ಭೇಟಿ ಆಗೋಣ. ಮಧುರ ಬರ್ಲಾ? ಬಾಯ್. ಮನಸ್ಸಿತ ನನ್ನರಿದಿರೆ ನಾನ್ ತಪ್ಪು ಮಾಡ್ಬಿಟ್ಟೆ ಅಂತ ಅನಿಸ್ತಾ ಇದೆ. ಇಲ್ಲ ಇಲ್ಲ, ಈ ಪ್ರೀತಿಗೆ ಇದ್ರೆ ಇವತ್ತು ಬಿಟ್ಟು ಹಾಕ್ಬೇಕು. ಅಡಿಕೆಗೆ ಹೋದ ಮರ ಬರೋದಿಲ್ಲ ಅಂತ ಹೇಳ್ತಾರೆ. ಈ ಹೇಸಿ ಮನಸ್ಸಿನ ಮಾತು ಕೇಳಿ ನಾನು ಮರ್ಯಾದೆ ಬಿಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ಇಲ್ಲ, ಏನಿದ್ರು ಕೂಡ ನಮ್ಮ ಅಣ್ಣಂದ್ರೆ ಹೇಳೋ ಮಾತನ್ನ ನಾನು ತಪ್ಪೋದಿಲ್ಲ. ಅಣ್ಣಂದ್ರೆ ಹೇಗೆ ಹೇಳ್ತೀರೋ